ಹೈ ಆಲ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಶ್ವೇತಾಸ್ ಬ್ಲಾಗ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್. ಸೊ ಇವತ್ತು ನಾನು ಬಸ್ಸಾರನ್ನ ಹಳೇ ಕಾಲದಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ, ಹಾಗೆ ಒಂಥರ ಟ್ರೆಡಿಷ್ನಲ್ ಹಾಗೆ ನಾಟಿ ಸ್ಟೈಲ್ ಅಂತಲೇ ಹೇಳ್ಬೋದು. ಸೊ ಇವತ್ತು ನುಗ್ಗೆ ಸೊಪ್ಪು ಹಾಗೆ ಸ್ವಲ್ಪ ಹೆಸರು ಕಾಳನ್ನ ಬಳಸ್ಕೊಂಡು ನಾನಿವತ್ತು ಬಸ್ಸಾರನ್ನ ಯಾವ ರೀತಿಯಾಗಿ ಮಾಡೋದು, ಹಾಗೆ ಬಸ್ಸಾರಿನ ಕಾಳು ಒಗ್ಗರಣೆನ ಸಿಂಪಲಾಗಿ ಮಾಡಿದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಡಿಲಿಷಿಯಸ್ ಆಗಿ ಬರುತ್ತೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ದಯವಿಟ್ಟು ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಒಂದು ಥರದ ಸೊಪ್ಪನ್ನ ತಗೊಂಡಿದ್ದೀನಿ. ಇಲ್ಲಿ ಅರ್ಧ ಕಟ್ಟು ಸೊಪ್ಪನ್ನ ತಗೊಂಡಿದ್ದೀನಿ. ಇನ್ನು ಸೊಪ್ಪು ಸ್ವಲ್ಪ ಬಾಡಿದೆ, ಯಾಕಂದರೆ ನಾನು ತೊಗೊಂಡು ಬಂದಿದ್ದ ನಂತರ ಇಲ್ಲಿ ಫ್ರಿಜ್ಜಿಗೆ ಇಟ್ಟಿರಲಿಲ್ಲ. ಸ್ವಲ್ಪ ನೀರೆಲ್ಲ ಹಾಕಿಟ್ಟಿರ್ತಾರೆ ಅಲ್ವಾ, ಅದೆಲ್ಲ ಹಾರ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಒಂದು ಮರದಲ್ಲಿ ಈ ರೀತಿ ಗಂಟನ್ನ ಬಿಚ್ಚಿ, ಅಂದರೆ ಕಟ್ಟು ಕಟ್ಟಿರ್ತಾರೆ ಅಲ್ವಾ, ಅದರ ಗಂಟನ್ನ ಬಿಚ್ಚಿ ಹಾರಾಕಿಟ್ಟಿದೆ. ಇವಾಗ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಹಾಗೆ ನೀವು ನೋಡ್ಬೋದು, ಸಾಂಬಾರು ಮಾಡಬೇಕಾದ್ರೆ ಎಕ್ಸ್ಪೆಷಲಿ ಸೊಪ್ಪಿನ ಸಾರು ಮಾಡಬೇಕಾದ್ರೆ ಈ ರೀತಿ ಎಲೆ ಹಿಂದೆಗಡೆ ವೈಟ್ ವೈಟ್ ಆಗಿ ಡಾಟ್ ಇತ್ತು ಅಂತ ಹೇಳಿದ್ರೆ ಆ ಒಂದು ಎಲೆನ ಬಳಸಬಾರ್ದು. ಹಾಗೆ ಇಲ್ಲಿ ಎಲ್ಲೂ ಕೂಡ ಆ ಥರ ಡಾಟ್ ಇಲ್ಲ. ಆ ಕಾರಣಕ್ಕೆ ನಾನು ಎಲ್ಲ ಎಲೆಗಳನ್ನ ನೋಡಿಬಿಟ್ಟು ನಂತರ ನಾನು ಸೋಸಿ ಇಟ್ಕೋತೀನಿ. ಹಾಗೆ ನಾವು ಸೋಸ್ಕೋಬೇಕಾದರೂ ಕೂಡ ಜಾಸ್ತಿ ನಾರನ್ನು ಬಿಡಿಸಬಾರ್ದು, ಅದರಲ್ಲಿರುವಂಥ ಈ ಫೈಬರ್ ಕಂಟೆಂಟ್ ಕಡಿಮೆ ಆಗೋಗುತ್ತೆ. ಸೊ ಹಾಗೆಯೇ ಜಾಸ್ತಿ ನಾರಿನಂಶನೂ ಕೂಡ ಇರುವಂಥ ಸೊಪ್ಪನ್ನ ತರಬಾರ್ದು, ಅಂದರೆ ಬಲ್ತಿರುವಂಥ ಸೊಪ್ಪನ್ನ ತರಬಾರ್ದು. ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಸೊಪ್ಪಿದೆ. ಸೊ ಈ ಸೊಪ್ಪಲ್ಲಿ ಎಲೆಗಳಿಂದಗಡೆ ಮೊಟ್ಟೆಗಳಿದ್ದರೆ ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಕಲೆಗಳ ಥರ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡ್ಬೋದು, ಎಲೆ ಕಡ್ಡಿಗಳಾದರೆ ಈ ರೀತಿ ಕಟ್ ಮಾಡಿದ್ರೆ ನಮಗೆ ನಾರೇ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ಎಳೆ ಸೊಪ್ಪನ್ನ ನಾವು ಆರಿಸ್ಕೊಂಡು ತರಬೇಕಾದ್ರೇ ತೊಗೊಂಡು ಬಂದರೆ ಉತ್ತಮ, ಇಲ್ಲಾಂದರೆ ಸೋಸಬೇಕಾದ್ರೆ ಜಾಸ್ತಿ ನಾರನ್ನು ತೆಗಿಲೇಬೇಕಾಗತ್ತೆ. ಹಾಗೆ ಒಂದು ಕಟ್ಟಿನ ನಾನು ಸ್ವಲ್ಪ ಬಲ್ತಿರೋವಂಥದನ್ನ ತೋರಿಸ್ತೀನಿ ನೋಡಿ. ಒಂದ್ಸತಿ ಕಟ್ ಮಾಡಿದ್ರೆ ಅದು ಕಟ್ ಆಗಲಿಲ್ಲ, ಯಾಕಂದರೆ ಜಾಸ್ತಿ ನಾರಿರುತ್ತೆ. ಸೊ ಈ ರೀತಿಯಾಗಿ ನಾವು ಸ್ವಲ್ಪ ದೊಡ್ಡದಾಗಿ ನಾರನ್ನ ತೆಗಿಬೇಕಾಗತ್ತೆ. ಆ ಒಂದು ಸೊಪ್ಪಿನ ಕಡ್ಡಿನ ಹಿಡ್ಕೊಂಡಾಗ್ಲೇ ನಮಗೆ ಗೊತ್ತಾಗತ್ತೆ ಇದು ಎಳೆದ ಏನು ಅಂತ. ಇಲ್ಲಿ ನೀವು ನೋಡ್ಬೋದು, ಈ ಸೊಪ್ಪಿನ ಮುಂದೆ ಭಾಗದಲ್ಲಿ ಸ್ವಲ್ಪ ಮೊಟ್ಟೆಗಳ ರೀತಿಯಲ್ಲಿದೆ. ಕ್ಯಾಮ್ರಾ ಎಷ್ಟು ಫೋಕಸ್ ಆಗ್ತಿದೆ ಅಂತ ಗೊತ್ತಿಲ್ಲ. ನೀವು ನೋಡ್ಬೋದು, ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ವೈಟ್ ವೈಟ್ ಇದೆ. ಅದು ಡಾಟ್ಸ್ ಅಲ್ಲ, ಅಥವಾ ಸೊಪ್ಪು ಒತ್ತಿರೋದಲ್ಲ, ಅಲ್ಲಿ ಸ್ವಲ್ಪ ಈ ಹುಳುಗಳ ಮೊಟ್ಟೆ ಇರತ್ತೆ. ಸೊ ಅಂಥದನ್ನೆಲ್ಲ ನೋಡಿಕೊಂಡು ನಾವು ಸಾರ್ಗೆ ಹಾಕ್ಕೋಬೇಕಾದ್ರೆ ಬಿಡಿಸಿ ಎತ್ತಿಟ್ಕೋಬೇಕು, ಅದನ್ನೆಲ್ಲ ಬಳಸ್ಕೋಬಾರ್ದು. ಈಗ ಸೊಪ್ಪನ್ನ ತೊಳೆಯೋದಕ್ಕೆ ನಾನು ಒಂದು ದೊಡ್ಡ ಬೌಲಿಗೆ ನೀರು, ಹಾಗೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಹುಣಸೆಹಣ್ಣು ಹಾಕಿ ಒಂದು 5 ನಿಮಿಷ ಬಿಟ್ಟಿದ್ದೆ. ಈಗ ನಾನು ಅದನ್ನು ಸ್ವಲ್ಪ ಹುಣಸೆಹಣ್ಣು ರಸ ಎಲ್ಲ ಬಿಟ್ಕೊಳ್ಳೋ ಥರ ಈ ರೀತಿ ಕಿವುಚ್ಕೊಂಡಿದ್ದ ನಂತರ ಸೊಪ್ಪನ್ನ ನೆನಾಕೋದಕ್ಕೆ ಬಿಡಬೇಕು. ಅಟ್ಲೀಸ್ಟ್ ಒಂದು 10 ನಿಮಿಷ ನೀಟಾಗಿ ನೆನ್ಕೊಳ್ಳೋದಕ್ಕೆ ಬಿಟ್ಟರೆ ಚೆನ್ನಾಗಿ ಅಬ್ಸರ್ವ್ ಆಗತ್ತೆ. ಹಾಗೆ ಎಲ್ಲಾದರೂ ಸೊಪ್ಪಿನ ಮೇಲೆ ಈ ಬ್ಯಾಕ್ಟೀರಿಯಾ ಇದ್ದರೆ ಅಥವಾ ಸೊಪ್ಪನ್ನ ಬೆಳಿಬೇಕಾದ್ರೆ ಔಷಧಿನ ಬಳಸಿದರೆ ಅದು ಕೂಡ ಹೋಗ್ಬಿಡತ್ತೆ ಅಂತ. ಇನ್ನು ನಿನ್ನೆ ರಾತ್ರಿನೇ ನಾನು ಹೆಸರು ಕಾಳನ್ನ ನೆನಾಕಿಟ್ಟಿದೆ. ಒಂದು ಮೀಡಿಯಂ ಕಪ್ಪಲ್ಲಿ ಅಲ್ತೆನ ತಗೊಂಡು ಹೆಸರು ಕಾಳನ್ನ ನೆನಾಕಿಟ್ಟಿದೆ. ನೋಡ್ಬೋದು ಎಷ್ಟು ನೀಟಾಗಿ ನೆಂದಿದೆ ಅಂತ ಹೇಳಿಬಿಟ್ಟು. ಯಾವುದೇ ಕಾಳು ಅಥವಾ ಬೇಳೆನ ನೀವು ಸಾರನ್ನ ಮಾಡ್ತಿದ್ದೀರಾ ಅಂದರೆ ನೆನಾಕಿ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆಯದು, ಹಾಗೆಯೇ ಆಹಾರ ನಮ್ಮ ದೇಹದಲ್ಲಿ ಬೇಗನೆ ಡೈಜೆಷನ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಈಗ ಇಲ್ಲಿ ತೋರಿಸ್ತಾ ಇರುವಂಥ ಜಾಲ್ರಿ ಅಥವಾ ಸ್ಟೇನರ್ ಅಂತಲೂ ಕರಿಬೋದು, ಇದು ನಾನು ಸ್ಟೀಮ್ ಮಾಡೋದಕ್ಕೆ ಬಳಸ್ತೀನಿ. ಹಾಗೆ ಯಾವುದಾದ್ರೂ ತರಕಾರಿ ಬೇಳೆ ಕಾಳುಗಳನ್ನ ನಾವು ನೆನಾಕಿ ತೊಳೆಯೋವಂಥದ್ದಿದ್ದರೆ ಈ ರೀತಿಗೂ ಕೂಡ, ಅಂದರೆ ಸೋಸ್ಕೊಳ್ಳೋದಕ್ಕೂ ಕೂಡ ಬಳಸ್ಕೋತೀನಿ. ಸೊ ಇವಾಗ 10 ನಿಮಿಷ ಬಿಟ್ಟಿದೆ. ಸೊ ಇವಾಗ ನಾನು ಈ ನೀರನ್ನ ಚೇಂಜ್ ಮಾಡ್ತೀನಿ, ಹಾಗೆ ಇನ್ನೊಂದು ನೀರನ್ನ ಹಾಕ್ಕೊಂಡು ಈ ರೀತಿ ಕರೆಕ್ಟಾಗಿ 3 ಸತಿ ತೊಳ್ಕೋತೀನಿ. ಸೊ ಈ ರೀತಿ ತೊಳ್ಕೊಳ್ಳೋದ್ರಿಂದ ಸೊಪ್ಪು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಯಾವುದಾದ್ರೂ ಒಂದು ಸೊಪ್ಪೇನಾದರೂ ತುಂಬ ಮೆತ್ತಗಾಗಿರುತ್ತೆ ನೋಡಿ, ಅದೆಲ್ಲ ತೊಳಿಬೇಕಾದ್ರೆ ಒಂಥರ ಕಂದು ಬಣ್ಣ, ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ಕೊಳ್ತೋದಾಗ ಯಾವ ಥರ ಬರುತ್ತೆ ನೋಡಿ, ಆ ರೀತಿ ಕಲರ್ ಟರ್ನ್ ಆಗುತ್ತೆ, ಆವಾಗ ಆ ಸೊಪ್ಪನ್ನು ಕೂಡ ತೆಗೆದಿಟ್ಕೋಬೋದು. ಈಗ ನಾನೊಂದು ಪಾತ್ರನ ತಗೊಂಡು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. 1.5 ಚೊಂಬಾಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ, ಅಂದರೆ 1.5 ಲೀಟರ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಉಪ್ಪನ್ನ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ.
ನೀರು ಕಾಯೋಷ್ಟರೊಳಗೆ ಇಲ್ಲಿ ರುಬ್ಬೋದಕ್ಕೆ, ಒಗ್ಗರಣೆಗೆ, ಹಾಗೆ ಸಾರು ಒಗ್ಗರಣೆಗೆ ಎಲ್ಲದಕ್ಕೂ ಕೂಡ ಏನೆಲ್ಲ ಬೇಕು ಎತ್ತಿಟ್ಕೋತಾ ಇದ್ದೀನಿ. ಮೇನಾಗಿ ಹೆಚ್ಚು ಬೇಕಾಗಿರುವಂಥ ತರಕಾರಿಗಳನ್ನ ಎತ್ತಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ತೊಳಿಬೇಕಂತ ಹೇಳಿ ನೀರೊಳಗಡೆ ಹಾಕಿಟ್ಕೊಂಡು ಇನ್ನು ಈರುಳ್ಳಿ ಬೆಳ್ಳುಳ್ಳಿನ ಹೆಚ್ಕೊಂಡು ಬರ್ತೀನಿ. ಸೊ ನೋಡ್ಬೋದು, ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನ ನಾನು ತರೆದು ಮೊದಲು ಈ ಕಾಳು ಒಗ್ಗರಣೆಗೆ ಅಂತ ಹೇಳಿ ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಸೈಡಿಗೆ ಇಟ್ಕೊಂಡಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಅಂತ ಹೇಳಿ ಸ್ವಲ್ಪ ದಪ್ಪ ದಪ್ಪವಾಗಿ ಹೆಚ್ಚಿಟ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸಾರೊಗ್ರಣೆಗೆ ಅಂತ ಹೇಳಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇನ್ನು ರುಬ್ಬೋದಕ್ಕೆ ಬರೀ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಹಾಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ. ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡ್ಬಿಟ್ರೆ ಯಾವುದಕ್ಕೆ ಏನೇನು ಅನ್ನೋದು ಕೂಡ ಗೊತ್ತಾಗತ್ತೆ. ಈರುಳ್ಳಿ ಎಲ್ಲ ಹೆಚ್ಕೊಂಡು ಬರೋಷ್ಟರೊಳಗೆ ನೋಡ್ಬೋದು ನೀರು ಕೂಡ ಕಾದಿತ್ತು. ಇವಾಗ ನಾನು ನೆನೆಸಿಟ್ಕೊಂಡಿರುವಂಥ ಹೆಸರು ಕಾಳನ್ನ ಹಾಕ್ಕೊಂಡು ಒಂದ್ಸತಿ ಕೈಯಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೋತೀನಿ. ಚೆನ್ನಾಗಿ ಬೇಯಬೇಕು. ಮುಕ್ಕಾಲು ಭಾಗದಷ್ಟು ಬೆಂದಿದ ನಂತರ ನಾವು ಸೊಪ್ಪನ್ನ ಹಾಕಿದ್ರೆ ಸಾಕಾಗುತ್ತೆ. ಇನ್ನು ಈ ಪಾತ್ರೆಯಲ್ಲಿ ಫುಲ್ ಮುಚ್ಚಿದ್ರೆ ಸ್ವಲ್ಪ ನೀರು ಆಚೆ ಬರುತ್ತೆ, ಅಂದರೆ ಜಿನುಗತ್ತೆ. ಆ ಕಾರಣಕ್ಕೆ ನಾನು ಸೌಟ್ನ ಇಟ್ಟು ಸ್ವಲ್ಪ ಗ್ಯಾಪ್ನ ಬಿಟ್ಟಿದ್ದೀನಿ. ಹಾಗೆ ಇವಾಗ ಈ ಸಾಂಬಾರು ಮಸಾಲ ರುಬ್ಕೊಳ್ಳೋದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಆ ಕಾರಣಕ್ಕೋಸ್ಕರ ಈ ಒಂದು ಪಾತ್ರನ ಇನ್ನೊಂದು ಸ್ಟವ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಕಡೆ ಇರುವಂಥ ಸ್ಟವಲ್ಲಿ ನಾನು ಸ್ವಲ್ಪ ಮಸಾಲೆಗೆ ಬೇಕಾಗಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಹುರ್ಕೊಳ್ಬೇಕಾಗತ್ತೆ. ಇನ್ನು ಮಿಲಿಟ್ಸ್ ರೈಸ್ನ ಮಾಡೋದಕ್ಕೆ ಇವಾಗ ಒಂದು ಮಡಿಕೆಯಲ್ಲಿ ನೀರು ಹಾಗೆ ಮಿಲಿಟ್ಸ್ನ ಕೂಡ ಹಾಕಿಟ್ಕೊಂಡಿದ್ದೀನಿ. ಮಿಲಿಟ್ಸ್ ರೈಸು ಕೂಡ ಒಂದು ಕಡೆ ಬೇಯ್ತಾ ಇದೆ. ಇಲ್ಲಿ ನಾನು ಮಸಾಲನ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಂಡ್ಲಿಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಮುಕ್ಕಾಲು ಭಾಗದಷ್ಟು ಬೆಳ್ಳುಳ್ಳಿನ ತಗೊಂಡು ಈ ರೀತಿ ಹಾಕ್ಕೊಂಡಿದ್ದೀನಿ. ಹೀಗೆ ಎರಡು ಕಡ್ಡಿ ಆಗೋಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಮೊದಲು ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು ಈರುಳ್ಳಿನ, ಅಂದರೆ ದಪ್ಪ ದಪ್ಪವಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ತುಂಬ ದಪ್ಪ ಈರುಳ್ಳಿ ತಗೊಂಡಿರೋದ್ರಿಂದ ನಾನು ಅರ್ಧ ಈರುಳ್ಳಿನ ಮಾತ್ರ ಹಾಕೋತಾ ಇದ್ದೀನಿ. ಮೀಡಿಯಂ ಸೈಜ್ ಆದಂಥ ಈರುಳ್ಳಿ ಆದರೆ ಒಂದು ಈರುಳ್ಳಿನ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಇವತ್ತು ಕರೆಕ್ಟಾಗಿ 6 ಜನಕ್ಕೆ ಆಗೋಷ್ಟು ಸಾಂಬಾರನ್ನ ಮಾಡ್ತಾ ಇರೋದ್ರಿಂದ ಅದರ ಅಳತೆಯಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಇಡಿ ಆಗೋಷ್ಟು ಅಥವಾ ಒಂದು ಮೀಡಿಯಂ ಸೈಜ್ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಬಿಸಿಯಾಗೋದಕ್ಕೆ ಇದೇ ಒಂದು ಬಾಂಡ್ಲಿಗೆ ಹಾಕೋತೀನಿ. ಆವಾಗ ಸ್ವಲ್ಪ ಸಾಫ್ಟ್ ಆಗೋದ್ರಿಂದ ರುಬ್ಬವಾಗ ಎಲ್ಲೂ ಕೂಡ ಹಾಗಾಗಿ ಗಂಟು ಗಂಟಾಗಿರೋದಿಲ್ಲ, ನೀಟಾಗಿ ಹುಣಸೆಹಣ್ಣು ಹುಳಿನೂ ಬಿಟ್ಕೊಳತ್ತೆ, ನೀಟಾಗಿ ರುಬ್ಕೋಬೋದು ಅಂತ ಹೇಳಿ ಈ ಒಗ್ಗರಣೆಗೆ ಹುಣಸೆಹಣ್ಣು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಕಿರುವಂಥ ಎಲ್ಲ ತರಕಾರಿ ಬೆಂದಿದ ನಂತರ ಇಲ್ಲಿ ನಾನು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನೀವು ನೋಡ್ಬೋದು ಮಸಾಲ ಬಾಕ್ಸಲ್ಲಿ ಸಿಗುವಂಥ ಸ್ಪೂನ್ ಆಗಿರುತ್ತೆ. ಹಾಗೆ ಇಲ್ಲಿ 6 ಮೆಣಸಿನ ಕಾಳುಗಳನ್ನ ಹಾಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಆಪ್ಷನಲ್ ಆಗಿರುತ್ತೆ. ಇವಾಗ ಸ್ವಲ್ಪ ಕೋಲ್ಡ್ ವಾತಾವರಣ ಇರೋದ್ರಿಂದ ಇವತ್ತು ನಾನು ಈ ಸಾಂಬಾರ್ಗೆ ಮೆಣಸನ್ನು ಬಳಸ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ ನಂತರ ಇಲ್ಲಿ ನಾನು 2 ಸ್ಪೂನ್ ಆಗೋಷ್ಟು ತೆಂಗಿನಕಾಯಿನ ಹಾಕೋತಾ ಇದ್ದೀನಿ, ಅಂದರೆ ತೆಂಗಿನ ತುರಿನ ಹಾಕೋತಾ ಇದ್ದೀನಿ. ನೀವೇನಾದರೂ ಹೆಚ್ಚಿ ಹಾಕೋತೀರಾ ಅಂದರೂ ತೊಂದರೆ ಇಲ್ಲ, ಹೆಚ್ಚಿ ಕೂಡ ಹಾಕ್ಕೊಳ್ಬೋದು. ಇವಾಗ ಎಲ್ಲ ಕೂಡ ಫ್ರೈ ಆಗಿದ ನಂತರ ಸ್ಟೌವ್ನ ಆಫ್ ಮಾಡಿ ತಣ್ಣಗಾಕೋದಕ್ಕೆ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ನೋಡ್ಬೋದು ಕಾಳು ಬೆಂದಿದೆ, ಎಷ್ಟು ಬೇಗ ಬೆಂದಿದೆ ನೋಡಿ. ಒಗ್ಗರಣೆ ಹಾಕೋಷ್ಟರೊಳಗೆ ಈ ಕಡೆ ಕಾಳು ಕೂಡ ಬೆಂದಿತ್ತು. ಸೊ ಕಾಳು ಕರೆಕ್ಟಾಗಿ ಸ್ಮ್ಯಾಶ್ ಆಗುತ್ತೆ ಅಂದಾಗ ನಾವು ಕಾಳು ಬೆಂದಿದೆ ಅಂತ ಅರ್ಥ ಮಾಡ್ಕೋಬೇಕು. ಕೈಯಲ್ಲಿ ಸುಲಭವಾಗಿ ಅದನ್ನು ಸ್ಮ್ಯಾಶ್ ಮಾಡೋ ರೀತಿಯಲ್ಲಿ ಇರಬೇಕು. ಈಗ ಸೊಪ್ಪನ್ನ ತೊಳೆದು ಕೂಡ ಒಂದು ಕಡೆ ಇಟ್ಕೊಂಡಿದೆ ನೀರು ಸೋರಲಿ ಅಂತ. ಈ ರೀತಿಯಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಸೊಪ್ಪನ್ನ ಹೆಚ್ಚಿಟ್ಕೋಬೇಕು. ಹೆಚ್ಚಿಟ್ಕೊಂಡಿರುವಂಥ ಸೊಪ್ಪನ್ನ ಕೂಡ ಇವಾಗ ಸಾರಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕರೆಕ್ಟಾಗಿ ಒಂದು 2 ನಿಮಿಷ ಬೆಂದರೆ ಸಾಕಾಗತ್ತೆ. ಸೊಪ್ಪು ಕೂಡ ಬೆಂದಿರುತ್ತೆ, ಹಾಗೆ ಕಾಳು ಕೂಡ ಬೆಂದಿರುತ್ತೆ. ಒಂದೊಂದು ಸತಿ ಕುಕ್ಕರಲ್ಲಿ ಏನಾದರೂ ಬೇಯಿಸಿದಾಗ ಈ ರೀತಿಯಾಗಿ
ಉಡಿ ಉಡಿಯಾಗಿರೋದಿಲ್ಲ, ಸ್ಮ್ಯಾಶ್ ಆಗ್ಬಿಡತ್ತೆ. ಆ ಕಾರಣಕ್ಕೆ ನಾನು ಆಲ್ಮೋಸ್ಟ್ ಒಂದು 85% ಈ ರೀತಿಯೇ ಬೇಯಿಸ್ತೀನಿ. ತುಂಬ ಅರ್ಜೆಂಟ್ ಇತ್ತು ಅಂದರೆ ಅಥವಾ ತುಂಬ ರಿಕ್ವೈರ್ಮೆಂಟ್ ಇತ್ತು ಅಂದರೆ ನಾನು ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಾರಿ ಇರ್ಬೋದು, ಬಸ್ಸಾರೆ ಅಂತ ಅಲ್ಲ. ಇನ್ನೂ ನಾನು ಇಲ್ಲಿ ಸ್ಟೌವ್ನ ಆಫ್ ಮಾಡಿದ್ದೀನಿ ಅಂದರೂ ಕೂಡ ಇಲ್ಲಿ ಕಂಪ್ಲೀಟ್ ಲಿಡ್ನ ಕ್ಲೋಸ್ ಮಾಡಿರೋದ್ರಿಂದ ನೀರು ಕುದೀತಾ ಇದೆ ಒಳಗಡೆ. ಹಾಗೆಯೇ ನೋಡ್ತಿರ್ಬೋದು ನೀರು ಎಷ್ಟು ಚಿನುಕ್ತಿದೆ ಅಂತ. ಈ ಥರ ಪಾತ್ರೆಗಳಲ್ಲಿ ಏನು ಬೆನಿಫಿಟ್ಸ್ ಅಂದರೆ, ಸ್ಟೌವ್ ಆಫ್ ಮಾಡಿನೂ ಕೂಡ 10 ನಿಮಿಷ ಈ ರೀತಿಯೇ ಕುದಿಯುತ್ತೆ. ಆ ಕಾರಣಕ್ಕೆ ಬಿಸಿಯಾಗೂ ಇರುತ್ತೆ ಎಲ್ಲ ಅಡುಗೆನೂ ಕೂಡ. ಸೊ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ನಾವು ಕುದಿಸ್ಬೇಕು ಅಂತ ಏನಿಲ್ಲ. ಇವಾಗ ನಾನು ಬೇಯಿಸಿಟ್ಕೊಂಡಿರುವಂಥ ಸೊಪ್ಪು ಕಾಳುನ ಈ ರೀತಿಯಾಗಿ ಒಂದು ಸ್ಟೇನರ್ ಮೇಲೆ ಹಾಕೋತಾ ಇದ್ದೀನಿ. ನೋಡ್ಬೋದು ಆ ಬೌಲಿಂದ ಹಾಗೆ ಆ ಸ್ಟೇನರಿಂದ ಆಚೆ ಬರ್ತಿದೆ ನೀರು. ಅಕ್ಕಣಕ್ಕೆ ಇವಾಗ ಈ ನೀರನ್ನ ಅಂದರೆ ಬ್ರೇಷನಲ್ಲಿರುವಂಥ ನೀರನ್ನ ಮೊದಲು ಸಾರು ಮಾಡುವಂಥ ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ಮತ್ತೆ ನಾನು ಇದೇ ರೀತಿ ಇಟ್ಕೊಂಡಿದ್ದೀನಿ. ಏನಾದರೂ ನೀರಿನ ಅಂಶ ಇದ್ರೆ ಅದು ಕೂಡ ಸೋರ್ಕೊಳ್ಳುತ್ತೆ. ಹಾಗೆಯೇ ಒಬ್ಬೊಬ್ಬರು ಈ ಬಸ್ಸಾರನ್ನ ಮಾಡಬೇಕಾದ್ರೆ ಸಾಂಬಾರ್ ಮಸಾಲ ರುಬ್ತಾರೆ ಅಲ್ವಾ, ಅವಾಗ ಸ್ವಲ್ಪ ಕಾಳನ್ನ ಹಾಕ್ತಾರೆ. ಹಾಗೆ ಸ್ವಲ್ಪ ಜನ ಸ್ವಲ್ಪ ಬರೀ ಸೊಪ್ಪನ್ನ ಹಾಕ್ತಾರೆ. ಹಾಗೆ ಇನ್ನು ಸ್ವಲ್ಪ ಜನ ಸೊಪ್ಪು ಹಾಗೆ ಕಾಳು ಎರಡನ್ನೂ ಕೂಡ ಹಾಕ್ತಾರೆ. ನಾನು ಕೂಡ ಎರಡನ್ನು ಹಾಕ್ತೀನಿ. ಆ ಕಾರಣಕ್ಕೆ ಒಂದು ಒಳ್ಳೆ ಕಲರ್ ಕೊಡುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬರೀ ಕಾಳನ್ನ ಹಾಕೋದ್ರಿಂದ ಸೊಪ್ಪಸಾರಾಗಿದ್ರು ಕೂಡ ಅಂದರೆ ಸೊಪ್ಪಿನ ಬಸ್ಸಾರಾಗಿದ್ರು ಕೂಡ ಅದು ಬೇಳೆ ಕಲರ್ ಇರುತ್ತೆ, ಸೊಪ್ಪಿನ ಕಲರ್ ಇರೋದೇ ಇಲ್ಲ. ಈ ಪ್ರಶ್ನೆ ಒಂದ್ಸತಿ ನಮ್ಮ ಆಫೀಸ್ಗೆ ನಾನು ಬಸ್ಸಾರನ್ನ ತೊಗೊಂಡು ಹೋದಾಗ ಒಬ್ಬರು ಕೇಳಿದರು. ನಮ್ಮನೆಯಲ್ಲಿ ಸೊಪ್ಪಸಾರನ್ನ ಮಾಡಿದ್ರೆ ನಮ್ಮಮ್ಮ ಈ ರೀತಿಯಾಗಿ ಬೇಳೆ ಕಲರ್ ಇರುತ್ತೆ, ಸೊಪ್ಪಿನ ಬಸ್ಸಾರು ಸೊಪ್ಪು ಕಲರ್ ಇರಲ್ಲ ಯಾಕೆ ಅಂತ. ಸೊ ಈ ರೀತಿಯಾಗಿ ಸೊಪ್ಪನ್ನ ರುಬ್ಬೋದಿಲ್ಲ ಒಬ್ಬೊಬ್ಬರು. ಯಾವ್ಯಾವ ಥರ ರೂಢಿಯಾಗಿರುತ್ತೆ, ಹಾಗೆ ಯಾವ್ಯಾವ ಥರ ಟೇಸ್ಟ್ ಇಷ್ಟ ಆಗುತ್ತೆ ಒಬ್ಬೊಬ್ಬರು ಆ ರೀತಿಯಾಗಿ ಮಾಡ್ಕೋತಾರೆ. ಇಲ್ಲಿ ನಾನೇನು ಮಾಡ್ತೀನಿ ಅಂದರೆ ಎರಡೂ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ತೀನಿ, ಸೊಪ್ಪು ಕೂಡ ಹಾಗೆ ಬೇಳೆನೂ ಕೂಡ. ಇನ್ನು ಇವಾಗ ಅದೇ ಬಾಣಲಿಗೆ ಸೊಪ್ಪು ಬೇಳೆ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಒಂದ್ಸತಿ ಮಿಕ್ಸ್ ಮಾಡಿಕೊಂಡೆ ಅಷ್ಟೇ. ಮಿಕ್ಸ್ ಮಾಡಲೇಬೇಕಂತ ಏನಿಲ್ಲ. ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದೇ ಬಾಣಲಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ ನೀರನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನ ಹಾಕೋತಾ ಇದ್ದೀನಿ. 1.5 spoon ಆಗೋಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸಾಂಬಾರ್ ಪುಡಿನ ಹಾಕೋತಾ ಇದ್ದೀನಿ. ಸಾಂಬಾರ್ ಪುಡಿ ಅಂದರೆ ಧನಿಯಾ ಪುಡಿ ಒಂದೇ ಅಲ್ಲ, ಧನಿಯಾ ಪುಡಿ ಜೊತೆಗೆ ಎಲ್ಲ ಮಸಾಲ ಹಾಕಿರ್ತಾರಲ್ವ ಅದು. ಸೊ ಇದನ್ನು ನಾನು ಸ್ವಲ್ಪ ಸ್ವಲ್ಪ ಹಾಕೊತೀನಿ, ಅಂದರೆ 1/2 spoon ಹಾಕ್ಕೊಳ್ತೀನಿ. ಯಾಕಂದರೆ ಆಲ್ರೆಡಿ ಜೀರಿಗೆ ಬೆಳ್ಳುಳ್ಳಿ ಈರುಳ್ಳಿ ಇರೋದ್ರಿಂದ. ಇನ್ನು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಇದನ್ನು ನುಣ್ಣದಾಗಿ ರುಬ್ಬಿಟ್ಕೋಬೇಕಾಗತ್ತೆ. ಇವತ್ತು ಸ್ವಲ್ಪ ಸಾಂಬಾರನ್ನ ಕಡಿಮೆ ಮಾಡ್ತಾ ಇರೋದ್ರಿಂದ ಇನ್ನೊಂದು ಚಿಕ್ಕ ಸಾಂಬಾರ್ ಪಾತ್ರನ ತಗೊಂಡಿದ್ದೀನಿ. ಸೊ ಆ ಪಾತ್ರೆಗೆ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲನ ಕೂಡ ಹಾಕ್ಕೊಂಡು ಸ್ವಲ್ಪ ಅಂದರೆ 1 spoon ಫಸ್ಟು ನೀರನ್ನ ಹಾಕ್ಕೊಂಡು ಈ ರೀತಿ ಗಂಟಿಲ್ಲದೆ ಹಾಗೆ ಮಿಕ್ಸ್ ಮಾಡ್ಕೋತೀನಿ. ನಂತರ ಎಲ್ಲ ನೀರನ್ನು ಕೂಡ ಹಾಕ್ಕೊಂಡು ನಾನು ಈ ಒಂದು ಪಾತ್ರೆಗೆ ಹಾಕಿ ಸಾರನ್ನ ಕುದಿಸ್ಕೋತೀನಿ. ಹಾಗೆ ಮಿಕ್ಸಿ ಜಾರಲ್ಲೂ ಕೂಡ ಸ್ವಲ್ಪ ಮಸಾಲ ಉಳ್ಕೊಂಡಿತ್ತಲ್ವಾ, ಅದಕ್ಕೂ ಕೂಡ ಸ್ವಲ್ಪ ನೀರನ್ನ ಹಾಕ್ಕೋತೀನಿ. ನಾನು ಬಸ್ಸಾರು ಮಾಡಬೇಕಾದ್ರೆ ಎಕ್ಸ್ಪೆಷಲಿ ಕಾಳು ಹಾಗೆ ಸೊಪ್ಪನ್ನ ಬೇಯಿಸುವಾಗ ಎಷ್ಟು ನೀರು ಹಾಕಿರ್ತೀನಿ ಅಲ್ವಾ, ಅಷ್ಟು ನೀರಿನಲ್ಲೇ ಸಾಂಬಾರನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ, ಹಾಗೆ ಮಾಡ್ತೀನಿ. ಮತ್ತೆ ಅಡಿಷ್ನಲ್ ನೀರನ್ನ ಹಾಕೋದಿಲ್ಲ. ಅದೇ ನೀರನ್ನ ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು ಅಥವಾ ಸಾಂಬಾರು ರುಬ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲದನ್ನು ಕೂಡ ಈ ಬಸ್ಸಾರಿನ ನೀರನ್ನೇ ಬಳಸ್ಕೊತೀನಿ. ಇವಾಗ ನಾನು ಕಾಳು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅಂದರೆ ಬಸ್ಸಾರು ಬಸ್ತಿದ ನಂತರ ಈ ಕಾಳಿರುತ್ತಲ್ವ ಕಾಳು ಸೊಪ್ಪು, ಅದನ್ನು ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಬಾಂಡ್ಲಿಗೆ 1.5 spoon ಆಗೋಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಸಿಡಿಸಿದ ನಂತರ 2 ಖಾರಕ್ಕೆ ಅಂತ ಹೇಳಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಅದಕ್ಕೆ 1/2 ಈರುಳ್ಳಿ, ತುಂಬ ದಪ್ಪವಾಗಿರುವಂಥ ಈರುಳ್ಳಿನ ತೊಗೊಂಡಿರೋದ್ರಿಂದ ಅದರಲ್ಲಿ 1/2 ಈರುಳ್ಳಿನ ಈ ರೀತಿ ಉದ್ದವಾಗಿ ಹೆಚ್ಚಿಟ್ಕೊಂಡಿರೋವಂಥದ್ದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ 2 ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ. ನಿಮ್ಮನೇಲಿ ಯಾರಾದರೂ ಕರ್ಬೇವಿನ ಸೊಪ್ಪನ್ನ ತಿನ್ನೋದಿಲ್ಲ ಅಂದರೆ ಅವಾಗ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಅವಾಗ ಗೊತ್ತಾಗೋದೇ ಇಲ್ಲ. ಸೊ ನಾನು ಕೂಡ ಒಂದೊಂದ್ಸತಿ ಹಾಗೇ ಮಾಡ್ಕೋತೀನಿ. ಇವಾಗ ನಾನು ಡೈರೆಕ್ಟಾಗಿ ಕರ್ಬೇವಿನ ಸೊಪ್ಪನ್ನ ತರೆದು ಹಾಕ್ಕೊಂಡಿದ್ದೀನಿ.
ನೆಕ್ಸ್ಟ್ ಇವಾಗ 1.5 ಸ್ಪೂನ್ ಆಗೋಷ್ಟು ತೆಂಗಿನ ತುರಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಫ್ರೈ ಆಗಿದ ನಂತರ ಬೇಯಿಸಿಟ್ಕೊಂಡಿರುವಂಥ ಕಾಳು ಅಂದರೆ ಸೊಪ್ಪು ಮತ್ತು ಹೆಸರು ಕಾಳನ್ನ ಹಾಕೋತಾ ಇದ್ದೀನಿ. ನೋಡ್ಬೋದು ನೀರು ನೀಟಾಗಿ ಸೋದಿಸ್ಕೊಂಡಿದ್ರೆ ಈ ರೀತಿಯಾಗಿ ಕಾಳು ಉಡಿ ಉಡಿಯಾಗಿ ಬರುತ್ತೆ. ನೀರೇನಾದರೂ ಅಲ್ಲೇ ಇದ್ದರೆ ಅಥವಾ ಕಾಳು ಜಾಸ್ತಿ ಫ್ರೈ ಆಗಿದರೆ ಜಾಸ್ತಿ ಬೆಂದಿದ್ರೆ ಈ ರೀತಿಯಾಗಿ ಉಡಿ ಉಡಿಯಾಗಿ ಇರೋದಿಲ್ಲ. ಒಗ್ಗರಣೆಗೆ ಹಾಕಿದ ನಂತರ ಕೈಯಾಡುವಾಗ ಸ್ವಲ್ಪ ಮುದ್ದೆ ಮುದ್ದೆ ರೀತಿಯಲ್ಲಿ ಬಂದ್ಬಿಡತ್ತೆ. ಆ ಕಣಕ್ಕೆ ನೋಡಿಕೊಂಡು ಕುಕ್ಕರಲ್ಲಿ ಇಟ್ಕೊಂಡ್ರೆ ಒಂದು ಕೂಗನ್ನ ಕೂಗಿಸ್ಕೊಳ್ಳಿ ಅಥವಾ ಈ ರೀತಿಯಾಗಿ ಓಪನ್ ಆಗಿ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೆಯದು. ಈಗ ಬಸ್ಸಾರಿನ ಕಾಳು ಕೂಡ ರೆಡಿ ಆಯಿತು. ಈಗ ಸಾಂಬಾರ್ ಕುದಿಯೋಷ್ಟರೊಳಗೆ ಸಾಂಬಾರ್ಗೆ ಒಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಪ್ಯಾನಿಗೆ 1 ಸ್ಪೂನ್ ಆಗೋಷ್ಟು ಎಣ್ಣೆ, 1/2 ಸ್ಪೂನ್ ಆಗೋಷ್ಟು ಸಾಸಿವೆ, ಜೀರಿಗೆ, 3 ಒಣಮೆಣಸಿನ್ಕಾಯನ್ನ ಹಾಕ್ಕೊಂಡು ಕೈಯಾಡ್ಕೊಳ್ಳಿ. ನಂತರ ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹೊರಗಡೆ ಎಲ್ಲ ಸಿಡಿಯತ್ತೆ, ಹಾಗೆ ಸಾಸಿವೆನೂ ಕೂಡ ಸಿಡಿಯತ್ತೆ ಅಂತ ಹೇಳಿ ಒಂದು ತಟ್ಟೆನೂ ಕೂಡ ಮುಚ್ಚಿಟ್ಕೊಂಡಿದ್ದೆ. ಅದು ಕಡಿಮೆ ಆಗಿದ ತಕ್ಷಣವೇ ಇವಾಗ ನಾನು ಒಂದು 4 ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಫ್ರೈ ಮಾಡಿದ ನಂತರ 1/4 ಭಾಗದಷ್ಟು ಈರುಳ್ಳಿ, ಅಂದರೆ ನಾನು ದಪ್ಪ ಈರುಳ್ಳಿನ ತಗೊಂಡಿದ್ದೆ ಅಲ್ವಾ, ಅದರಲ್ಲಿ 1/4 ಭಾಗದಷ್ಟು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಫ್ರೈ ಮಾಡ್ಕೊಳ್ಳೋ ಅಷ್ಟರೊಳಗೆ ಈ ಕಡೆ ಸಾರು ಕೂಡ ಕುದೀತಾ ಇತ್ತು, ಒಳ್ಳೆ ಘಮ ಕೂಡ ಬರ್ತಾ ಇತ್ತು. ಇವಾಗ ಸಾರು ಕುದೀತಾ ಇರೋದ್ರಿಂದ ಒಂದು ಒಳ್ಳೆ ಟೈಮ್ ಒಗ್ಗರಣೆನ ಮಿಕ್ಸ್ ಮಾಡೋದಕ್ಕೆ. ಹಾಗೆ ಈ ಕಡೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಮೆಣಸಿನ್ಕಾಯಿ ಎಲ್ಲದೂ ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಇವಾಗ ಸಾಂಬಾರ್ ಕುದೀತಾ ಇರುವಂಥದ್ದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಯಾದ ಹಾಗೆ ತುಂಬ ಯಮ್ಮಿಯಾಗಿರುವಂಥ ಬಸ್ಸಾರಂತೂ ರೆಡಿ ಆಯಿತು. ಈ ಬಸ್ಸಾರಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಮುದ್ದೆ. ಮುದ್ದೆ ಬಸ್ಸಾರು ಹಾಗೆ ಬಸ್ಸಾರಿನ ಕಾಳು ಅಂದರೆ ಆಹಾ, ಎಷ್ಟು ಬೇಕಾದರೂ ಊಟ ಮಾಡ್ಬೋದು. ಸಾಂಬಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಬಸ್ಸಾರು ರೆಡಿ ಆಯಿತು. ಹೆಸರುಕಾಳು ಹಾಗೆ ಸೊಪ್ಪು ಬಳಸ್ಕೊಂಡು ಮಾಡಿರುವಂಥ ಬಸ್ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಹಾಗೆ ಯಾವ ರೀತಿಯಾಗಿ ಸಾಂಬಾರು ಬಂದಿತ್ತು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಪರ್ಟಿಕ್ಯುಲರ್ ಆಗಿ ಇದೇ ರೆಸಿಪಿ ಮಾಡಿ ತೋರಿಸಿ ಅನ್ನೋದು ಯಾವುದಾದ್ರೂ ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅದು ಯಾವ ರೆಸಿಪಿ ಅಂತ. ಖಂಡಿತವಾಗ್ಲೂ ಆ ರೆಸಿಪಿನೂ ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ವಿಭಿನ್ನವಾಗಿರುವಂಥ ಅಡುಗೆಯ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.